ನಾನು ಮಾಡಿದ ಕರ್ಮ ಫಲವು ಎಂದಿಗೆ ಪರಮ ಪುರುಷನೂ ತನ್ನ ಅಭಯ ಹಸ್ತವನ್ನು ನನ್ನ ಮಸ್ತಕದ ಮೇಲಿರಿಸುವನು. ಯಾವ ಪರಮ ಪುರುಷನನ್ನು ನೋಡಲು ಯೋಗಿಗಳು ಹಗಲಿರುಳು ತಪಸ್ಸನ್ನಾಚರಿಸಿ ಬಳಲುತ್ತಿರುವರೋ ಅಂತಹ ಪರಮ ಪುರುಷನು ಸರ್ವಜ್ಞನು ಸರ್ವವ್ಯಾಪಿಯೂ ಆದ ಶ್ರೀಕೃಷ್ಣ ಪರಮಾತ್ಮನು ದುರ್ಯೋಧನನ ಬಳಿಗೆ ಬರುತ್ತಿರುವಾಗ ದೀನನಾದ ನನ್ನನ್ನು ಜ್ಞಾಪಿಸಿಕೊಳ್ಳುವನೇ. ಪರಮಾತ್ಮ, ನಿನ್ನ ದರ್ಶನ ಭಾಗ್ಯವನ್ನು ಪಡೆಯುವ ತನಕ ಈ ಕ್ಷೀರಪಾನದಿಂದಲೇ ನನ್ನ ಪ್ರಾಣವನ್ನು ತೊಡಗಿಸಿಕೊಳ್ಳುವನು. ಕೃಷ್ಣಾರ್ಪಣಮಸ್ತು, ಕೃಷ್ಣಾರ್ಪಣಮಸ್ತು, ಕೃಷ್ಣಾರ್ಪಣಮಸ್ತು. ರುಕ್ಮಿಣೀ ಲೋಲಾ ಭಕ್ತ ಬಾಂಧವ ಸಾಧು ಪೂಜಿತನೇ ದೇವದೇ ಕೃಷ್ಣ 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 ಮೊರೆ ಕೇಳಿ ನೀ ಬಾರೆಯ ಮುರಾರಿ ಭಕ್ತರ ಮೊರೆಯಾಲಿಸಿ ಶೌರಿ ಮೊರೆ ಕೇಳಿ ನೀ ಬಾರೆಯ ಮುರಾರಿ ಭಕ್ತರ ಮೊರೆಯಾಲಿಸಿ ಶೌರಿ ಮೊರೆ ಕೇಳಿ ನೀ ಬಾರೆಯ ರುಕ್ಮಿಣಿ ಲೋಲಾ ವಾರಿ ಜಮಾಲ ರುಕ್ಮಿಣಿ ಲೋಲಾ ವಾರಿ ಜಮಾಲ ವರಗುಣಶೀಲ ವಸುದೇವ ಪಾಲ ವರಗುಣಶೀಲ ವಸುದೇವ ಪಾಲ ಬಣ್ಣಿಸಲಹುದೇ ಲೀಲಾ ಕೃಷ್ಣ ಕೃಷ್ಣ ಬಣ್ಣಿಸಲಹುದೇ ನಿನ್ನಯ ಲೀಲಾ ಬಣ್ಣಿಸಲಹುದೇ ನಿನ್ನಯ ಲೀಲಾ ನೀರಜಲೋಚನ ದರುಶನ ತಾರ ನೀರಜಲೋಚನ ದರುಶನ ತಾರ ಮೊರೆ ಕೇಳಿ ನೀ ಬಾರೆಯ ಮುರಾರಿ ಭಕ್ತರ ಮೊರೆಯಾಲಿಸಿ ಶೌರಿ ಮೊರೆ ಕೇಳಿ ನೀ ಬಾರೆಯ ಮೊರೆ ಕೇಳಿ ನೀ ಬಾರೆಯ ಮೊರೆ ಕೇಳಿ ನೀ ಬಾರೆಯ ಎನ್ನ ಮೊರೆ ಕೇಳಿ ನೀ ಬಾರೆಯ ಭಕ್ತ ಶಿರೋಮಣಿ, ಕುಶಲವೇ? ಆಹಾ ಪರಮಾತ್ಮ, ಬಂದೆಯ ತಂದೆ, ಬಂದೆಯ ನನ್ನಪ್ಪ. ಧನ್ಯನಾದೆ ವಾಸುದೇವ, ಧನ್ಯನಾದೆ. ಪ್ರಥಮ ವಂದನವಯ್ಯ ಪರಮ ಪುರುಷ ದಶವಂದನವಯ್ಯ ದಶರಥ ರಾಮನಂ ಪೋಲ್ವ ಶತವಂದನವಯ್ಯ ಶತಪತ್ರದಳ ನೇತ್ರ ಕೃಷ್ಣ
ವಂದನವಯ್ಯ ಸರಸಿಜಾಕ್ಷ ಲಕ್ಷ ವಂದನವಯ್ಯ ಲಕ್ಷ್ಮೀ ರಮಣ ಕೋಟಿ ವಂದನವಯ್ಯ ಕೋವಿದೆಯರ ರಸ ಕೃಷ್ಣ ಮುಕ್ಕೋಟಿ ವಂದನವಯ್ಯ ಮುಚಕುಂದ ವರದ ಅಚ್ಯುತಾನಂದ ಗೋವಿಂದ ನಮಸ್ತೆ ನಮಸ್ತೆ ನಮಃ ನಮಸ್ತೆ ನಮಃ ಬೆಳಗಿದೆಯ ಮನ ಮಂದಿರದಿ ಬೆಳಗಿದೆಯ ಮನ ಮಂದಿರದಿ ಬರೆಸಿದೆಯ ಅಂಧಕಾರ ಮನದಿ ಅರೆಸಿದೆಯ ಅಂಧಕಾರ ಮನದಿ ಬೆಳಗಿದೆಯ ಮನ ಮಂದಿರದಿ ಪಾಲಕಳಲೊಳು ಲೀಲೆಯಿಂದಾಡುತ್ತ ಲೋಲಲೋಚನನೆ ಪಾಲಕಳಲೊಳು ಲೀಲೆಯಿಂದಾಡುತ್ತ ಲೋಲಲೋಚನನೆ ಬಂದೆಯ ಕಡುಶಿಲೆಯಾದಲಿ ಜಡನ ಕಡಿದು ಅರಿದು ಪರಮಾತ್ಮ ಕಡುಶಿಲೆಯಾದಲಿ ಜಡನ ಕಡಿದು ಅರಿದು ಕಡುಶಿಲೆಯಾದಲಿ ಜಡನ ಕಡಿದು ಅರಿದು ಭವ್ಯ ಮೂರ್ತಿಯ ಮಾಡಿದೆಯ ಭವ್ಯ ಮೂರ್ತಿಯ ಮಾಡಿದೆಯ ತರಳ ಮೊರೆ ಕೇಳಿ ದುರುಳ ಹಿರಣ್ಯನ ಕೊರಳಲು ಕೊರಳಲು ಮುರಿಸಿದೆಯ ತರಳ ಮೊರೆ ಕೇಳಿ ಕರುಳ ಹಿರಣ್ಯನ ಕರುಳನು ಕೊರಳಲು ಮುರಿಸಿದೆಯ ಕರಿಯ ಮೊರೆ ಕೇಳಿ ಹರಿಯುತ್ತಾ ಬಂದು ಮಕರಿಯ ತೆರೆಯನ್ನು ಬಿಡಿಸಿದೆಯ ಕರಿಯ ಮೊರೆ ಕೇಳಿ ಅರಿಯುತ್ತಾ ಬಂದು ಮಕರಿಯ ಸೆರೆಯನ್ನು ಬಿಡಿಸಿದೆಯ ಅರಿಯನಂತ ಗುಣರೂಪನೆ ನಿನ್ನ ಅರಿಯನಂತ ನಿನ್ನ ರೂಪನೆ ನಿನ್ನ ಶರಣವನ್ನು ಮನದೊಳಗೆ ಸ್ಮರಿಸುವೆನು ನಮೋ ನಾರಾಯಣ ನಮೋ ನಾರಾಯಣ ನಮೋ ನಾರಾಯಣ ನಮೋ ನಾರಾಯಣ. ವಿದುರ, ಪರಮಾತ್ಮ, ನಿನ್ನ ಕೊಂಡಾಟುವ ಹಾಗಿರಲಿ. ನಾನು ಮಾರ್ಗಾಯಸ್ಸಿಂದ ಬಳಲಿ ಬಂದಿರುವೆನು. ಏನಾದರೂ ತಿನ್ನಲು ಆಹಾರವನ್ನು ಕೊಡೆಯ. ಪರಮಾತ್ಮ, ಸಕಲ ಲೋಕಗಳನ್ನು ತಮ್ಮ ಚರಾಚರಗಳನ್ನು ತಮ್ಮ ಉದರದಲ್ಲಿ ಅಡಗಿಸಿಟ್ಟುಕೊಂಡು ಸಕಲ ಲೋಕಗಳನ್ನು ತಮ್ಮನ್ನು ಪರಿಪಾಲಿಸುತ್ತಿರುವಾಗ ದೀನನಾದ ನನ್ನನ್ನು ಏನನ್ನಾದರೂ ಕೇಳುವ ತಂದೆ. ಇದರ ನಾನೊಂದು ಕಾರ್ಯಾರ್ಥವಾಗಿ ಆ ದುರ್ಯೋಧನ ಬಳಿಗೆ ಹೋಗುತ್ತಿರುವಾಗ ಭಕ್ತಿಯೆಂಬ ಪಾಶು ಅಡ್ಡಲಾಗಿ ಕಟ್ಟಿ ಇಲ್ಲಿವರೆಗೂ ಸೆಳೆತನು. ನೀನೇನು ಸಾಮಾನ್ಯದವನೇ ವಿದುರ. ಪರಮಾತ್ಮ, ಪಡವಿಯೋಳ್ ಬತ್ತಸಿರೋ ಪಾಣಿ ಪಡವಿಯೋಳ್ ಬತ್ತಸಿರೋ ಮಣಿ ಬಲ್ಲೆ ನಿನ್ನಯ್ಯ ಮನವ ಬೀಡು ಬೀಡು ಬಲ್ಲೆ ನಿನ್ನಯ್ಯ ಮನವ. ಇದರ
ಭಕ್ತಿಯ ಪಾಠಕ್ಕೆ ಚಿತ್ತವನ್ನೊಲಿಸಿದೆ. ಪರಮಾತ್ಮ ಭಕ್ತಿಯ ಪಾಠಕ್ಕೆ ಚಿತ್ತವನ್ನೊಲಿಸಿದೆ. ಎತ್ತ ಪೋದರು ಮನ ತಲೆ ಬಾರ್ಪುದು. ಎತ್ತ ಪೋದರು ಮನ ತಲೆ ಬಾರ್ಪುದು. ಶಕ್ತನೆಲ್ದೆನಿಸಿದ ವಿದುರ ವಿದುರ ಶಕ್ತನೆಲ್ದೆನಿಸಿದ ಮತ್ತೆ ಸುಯೋಧನ. ಶಕ್ತನೆಲ್ದೆನಿಸಿದ ಮತ್ತೆ ಸುಯೋಧನ. ಭಕ್ತನೇ ನಿನಗಿಂತ ಉತ್ತಮನೇ ನೀಪನೆ. ಭಕ್ತ ಶಿರೋಮಣಿ ಭಕ್ತನೇ ನಿನಗಿಂತ ಉತ್ತಮನೇ ನೀಪ. ಬಲ್ಲೆ ನಿನ್ನಯ ಮನವ ಬಿಡು ಬಿಡು ಬಲ್ಲೆ ನಿನ್ನಯ ಮನವ ವಿದುರ. ವಿದುರ ಪರಮಾತ್ಮ ಸತತವು ನನ್ನನ್ನೇ ಜ್ಞಾನಿಸುತ್ತಾ ಪ್ರಪಂಚದ ಭೋಗ ವಸ್ತುಗಳನ್ನೆಲ್ಲರ ತ್ಯಾಗ ಮಾಡಿ ಈ ಗೋಶೀರದಿಂದಲೇ ಜೀವಿಸಿಕೊಂಡಿರುವ ಇನ್ನು ಭಕ್ತಿಯಷ್ಟು ಕೊಂಡಾಡಿದರೂ ಸಾಲದು ವಿದುರ. ಅದು ಹಾಗಿರಲಿ, ನಾನು ಮಾರ್ಗಾಯಸದಿಂದ ಬಳಲಿ ಬಂದಿರುವನು. ಏನನ್ನು ತಿನ್ನಲು ಆಹಾರವನ್ನು ಕೊಡೆಯ. ಏನೆಂದು ಹೇಳಲಿ ದೇವ? ದೀನನಾದ ನನ್ನಲ್ಲಿ ಗೋಮಾತೆಯ ಕ್ಷೀರವಲ್ಲದೆ ಮತ್ತೇನು ಇಲ್ಲವಲ್ಲ ದೇವ. ಏನು ಗೋಮಾತೆ ಕ್ಷೀರವೇ ವಿದುರ? ಹಿಂದೆ ಭಕ್ತನಾದ ಕುಶಲನು ಬಹುಭಕ್ತಿಯಿಂದ ಒಂದು ಹಿಡಿ ಅವಲಕ್ಕಿ ಸಾರವನ್ನು ತಂದುಕೊಟ್ಟಿದ್ದು ಈಗಲೂ ಸವಿದಂತಿದೆ. ವಿದುರ, ನನ್ನ ರಾಮ ಅವತಾರದಲ್ಲಿ ಭಕ್ತಳಾದ ಶಬರಿಯು ಬಹುಭಕ್ತಿಯಿಂದ ಹಣ್ಣುಗಳನ್ನು ಕಚ್ಚಿ ಹಾರಿಸಿಟ್ಟಿದ್ದ ಹಣ್ಣುಗಳು ಈಗಲೂ ಸವಿದಂತಿದೆ. ಅದು ಎಲ್ಲ ಅದಕ್ಕಿಂತ ಉತ್ತಮವಾದ ಶ್ರೇಷ್ಠವಾದ ಗೋಶೀರವೇ ನಿನ್ನಲ್ಲಿ ಇರುವಾಗ ಅದನ್ನೇ ತೆಗೆದುಕೊಂಡು ಬಾರಯ್ಯ. ಏನೆಂದು ಹೇಳಲಿ ಪರಮಾತ್ಮ? ಏಕೆ ವಿದುರ, ಏನಾಯಿತು? ತಳಮಳಿಸ್ತಿರುವೆಲ್ಲ. ಪರಮಾತ್ಮ ಏನೆಂದು ಹೇಳಲಿ ದೇವ? ಈಗ ತಾನೇ ಇದ್ದ ಕ್ಷೀರವನ್ನು ತಮಗರ್ಪಿಸಿ ಪ್ರಸಾದ ರೂಪದಲ್ಲಿ ನಾನೇ ಪಾನ ಮಾಡಿಬಿಟ್ಟೆನಲ್ಲ. ಏನು ನನಗರ್ಪಿತವಾಯಿತೆ? ನನಗರ್ಪಿತವಾದ ಮೇಲೆ ಪಾತ್ರೆ ತಳಭಾಗಲು ಕ್ಷೀರ ಉಳಿದಿರಬೇಕಲ್ಲವೇ? ಅದನ್ನು ತೆಗೆದುಕೊಂಡು ಬಾರಯ್ಯ. ಸ್ವೀಕರಿಸು ದೇವ. ವಿದುರ, ಪಾತ್ರೆಯ ತಳಭಾಗದಲ್ಲಿ ಕ್ಷೀರವಿದ್ದರೂ ಇಲ್ಲವೆಂದು ಹೇಳುತ್ತಿರುವೆಲ್ಲ, ಎಂತಹ ಸುಳ್ಳುಗಾರನಯ್ಯ. ಪರಮಾತ್ಮ, ಅದರಲ್ಲಿರುವ ಕ್ಷೀರದಿಂದ ತಮ್ಮ ತುದಿ ನಾಲಿಗೆಯೂ ನೆನೆಯುವುದಿಲ್ಲವಲ್ಲ. ಏಕೆ ನೆನೆಯುವುದಿಲ್ಲ? ನೋಡ್ತಿರು. ವಿದುರ, ಭಕ್ತಿ ಎಂಬ ಕ್ಷೀರ ಸಾಗರವೇ ನಿನ್ನ ಮನದಲ್ಲಿ ಇಟ್ಟುಕೊಂಡು ಮನೆಯಲ್ಲಿ ಕ್ಷೀರವಿಲ್ಲವೆಂದು ಹೇಳುತ್ತಿರು. ಅದೋ ಅಲ್ಲಿ ನೋಡು. ಆಹಾ ಆಹಾ, ಪರಮಾತ್ಮ, ವಾಸುದೇವ, ಧನ್ಯನಾದೆ ವಾಸುದೇವ, ಧನ್ಯನಾದ. ಭಕ್ತಿಗೆ ನೀನೊಲಿದು ಭಕ್ತರನ್ನು ಕಾಯುವ ಭಕ್ತಿಗೆ ನೀನೊಲಿದು ಭಕ್ತರನ್ನು ಕಾಯುವ ಶರಣರ ಪೊರೆವ ಕರುಣಾಕರನೆ ಶರಣರ ಪೊರೆವ ಕರುಣಾಕರನೆ ನಂಬಿದೆ ನಿನ್ನಯ ಪಾದವನಯ್ಯ ನಂಬಿದೆ ನಿನ್ನ
ನಿನ್ನಯ ಪಾದವನನ್ನಯ್ಯ ತನುಮನ ಪಾವನವಿಂದು ಹರಿಯೇ ದೊರೆಯೇ ಕೃಪೆ ಮಾಡು ನೀನು ತನುಮನ ಪಾವನವಿಂದು ತನುಮನ ಪಾವನವಿಂದು ಹರಿಯೇ ದೊರೆಯೇ ಕೃಪೆ ಮಾಡು ಹೇ ದಿನ ಬಂದು ಜ್ಞಾನ ಸಿಂಧು ಹೇ ದಿನ ಬಂದು ಜ್ಞಾನ ಸಿಂಧು ಮಂದಸ್ಮಿತವದನ ರಾಜೀವಲೋಚನ ಮಂದಸ್ಮಿತವದನ ರಾಜೀವಲೋಚನ ಕಡಲ ಶಯನಯನ್ನ ಕೃಷ್ಣ ಕಡಲ ಶಯನ ಎನ್ನ ಹೃದಯ ಮಧ್ಯದಿ ನಿನ್ನ ಕಡಲ ಶಯನ ಎನ್ನ ಹೃದಯ ಮಧ್ಯದಿ ನಿನ್ನ ನಾಮಾಮೃತವೇ ಆಕ್ಷೀರಪಾನ ನಾಮಾಮೃತವೇ ಆಕ್ಷೀರಪಾನ ಮುಕ್ತಿಯ ಮಾರ್ಗಕ್ಕೆ ಕೊಂಡೊಯ್ಯುವ ಸೋಪಾನ ಮುಕ್ತಿಯ ಮಾರ್ಗಕ್ಕೆ ಕೊಂಡೊಯ್ಯುವ ಸೋಪಾನ ಸುಗುಣ ತರಂಗನ ಸುಜನ ಮನೋರಂಜನ ಬಂದೇ ಬಲು ಮೋಹಗೊಂಡೆ ಕಂಡೆ ಬಲು ಮೋಹಗೊಂಡೆ ಸುಗುಣ ತರಂಗನ ಕೃಷ್ಣನ ಮಾಧವನ ಮೋಹನಾನನ ಪರಮಾತ್ಮ ಕ್ಷೀರ ಸಾಗರ ಶಯನನಾದ ನೀನು ನನ್ನನ್ನು ಕೃತಾರ್ಥನನ್ನಾಗಿಸಿದೆ. ನಿನ್ನ ದರ್ಶನ ಭಾಗ್ಯದಿಂದ ನನ್ನ ಕುಟೀರವು ಪಾವನವಾಯಿತು. ಪರಮಾತ್ಮ, ನಿನ್ನ ಪಾದ ಧೂಳಿಯಿಂದ ನನ್ನ ಜೀವನವು ಸಾರ್ಥಕವಾಯಿತು. ನಿಮ್ಮನ್ನು ಪಡೆದ ವಸುದೇವ ದೇವಕಿಯರೆಲ್ಲರೇ ಧನ್ಯರು. ಇದರ ನಾನು ಪಾಂಡವರು ರಾಯಭಾರಿಯಾಗಿ ಆ ದುರ್ಯೋಧನ ಬಳಿಗೆ ಹೋಗುತ್ತೇನೆ. ಪರಮಾತ್ಮ, ಭಕ್ತರಾದ ಪಾಂಡವರನ್ನು ದೂತತ್ವವನ್ನು ವಹಿಸಿ ಭಕ್ತ ರಕ್ಷಕ ಎಂಬ ಬಿರುದು ಪಡೆದಿರುವ ನೀನು ನಿನ್ನ ಮಹಿಮೆಯನ್ನು ಎಷ್ಟು ಕೊಂಡಾಡಿದರೂ ಸಾಲದು. ಪಾಂಡವರನ್ನು ರಕ್ಷಿಸುವ ಭಾರ ನಿನ್ನ ಮೇಲಿದೆ. ಇದರ ನನ್ನ ಸೋದರತಿಯಾದ ಕುಂತಿದೇವಿಯೊಡನೆ ಕೆಲವೊಂದು ರಹಸ್ಯವಾದ ವಿಚಾರವನ್ನು ಮಾತನಾಡಿಕೊಂಡು ಆ ದುರ್ಯೋಧನ ಬಳಿಗೆ ಹೋಗುತ್ತಿರುವೆನು. ಇದರ ಎಂದೂ ನಡೆಯದಂಥ ಒಂದು ಪ್ರಸಂಗವೂ ನಡೆಯುವುದು. ನೀನು ಬಾ, ನೋಡುವೆ ಅಂತೆ. ತಮ್ಮ ಇಚ್ಛೆ ಅಂತಾಗಲಿ ದೇವ. ಜಗದ ಜೀವನದ ತನು ನೀ ಆಡಿಸಿ ಕುಣಿಸಿ ಮಾಯೆಯ ಕಲಿಸಿ ಆಡಿಸಿ ಕುಣಿಸಿ ಮಾಯೆಯ ಕಲಿಸಿ ಮನ ಮಿಡಿಯುವ ಮೋಹನ ನೀನು ದೇವಾ ಜಗದ ನಿಗಮ ಗೋಚರನೆ
ನಿರ್ಮಲಾತ್ಮಕ ನಿನ್ನ ನಿಗಮ ಗೋಚರನೆ, ನಿರ್ಮಲಾತ್ಮಕ ನಿನ್ನ ಬಲ್ಲವರಿಲ್ಲ ಜಗದ ಜೀವರಲಿ, ಬಲ್ಲವರಿಲ್ಲ ಜಗದ ಜೀವರಲಿ, ಬವಣೆಗೆ ಸಿಲುಕಿದ ಪ್ರಾತಿಯ ಮನುಜರ ಪರಮಾತ್ಮ, ಬವಣೆಗೆ ಸಿಲುಕಿದ ಪ್ರಾಂತಿಯ ಮನುಜರ ಭವರೋಗ ವೈದ್ಯ, ನೀ ಪರಿಪಾಲಿಪ ಭವರೋಗ ವೈದ್ಯ, ನೀ ಪರಿಪಾಲಿಪ ಜಗದ ಜೀವನದ ತನು ನೀ ಆಡಿಸಿ ಕುಣಿಸಿ ಮಾಯೆಯ ಕಲಿಸಿ, ಆಡಿಸಿ ಕುಣಿಸಿ ಮಾಯೆಯ ಕಲಿಸಿ, ಮನ ಹಿಡಿಯುವ ಮೋಹನ ನೀನೇ ದೇವಾ ಜಗದ ಜೀವನದ ಜಗದ ಜೀವನದಾತನು ಸರ್ಪಲಾಂಛನದ ಸಪ್ತ ಹೆಡೆಗಳಲ್ಲಿ ಸರಿಸಾಡಿ ದಿಗ್ವಿಜಯವನ್ನೇ ಧಿಕ್ಕರಿಸಿ ಬರ್ಗರ ಬಿರುಗೋಳಿಗೆ ಬೆಚ್ಚದೆ ದರೆಯನ್ನೇ ನಡಗಿಸಿ ಪ್ರಚಂಡ ಗಂಡುಗಳಿಯಾಗಿ ಪ್ರಜ್ವಲಿಸುತ್ತ ಕನಕರತ್ನ ಸೋಪಾನದಿಂದ ಒಳಗೂಡಿದ ಪ್ರತಾಪ ಸಿಂಹ ಜಯಂಕಾರ ಮಾತದಲ್ಲಿ ಚತುರ್ದಶ ಭುವನವನ್ನೇ ಮೆಟ್ಟಿ ನಿಂತ ಮಹಾವೀರ ಅಸ್ಥಿರೋಧೀಶ್ವರ ಕುರುಚಕ್ರೇಶ್ವರ ಈ ಪ್ರಚಂಡ ಕೌರವೇಶ್ವರ ಕುರುವಂಶ ಉದ್ಧಾರಕ, ನೆಟ್ಟಿಸರು ಬಿಟ್ಟು ದಿಟ್ಟಿಸಿ ನೋಡುವ ಭಾರ್ಗವ ವಿಜಯಿ ಕುರುಪಿತ ವಿಶ್ವರಿಗೆ ನಮೋ ನಮಃ. ಕುರು ಪಾಂಡವರಿಗೆ ಶಸ್ತ್ರಾಸ್ತ್ರ ವಿದ್ಯೆಯನ್ನು ಕಲಿಸಿ ಕುರುವಂಶವನ್ನೇ ಉನ್ನತಕ್ಕೇರಿಸಿದ ಗುರುದೇವೋತ್ತಮ ನಮೋ ನಮಃ. ಓ ಗೋಮಾತೆ ಕ್ಷೀರ, ಗೋಪಾಲನಿಗೆ ಅತಿಸಾರ, ಯದುಪತಿ ಭಕ್ತ ಶಿರೋಮಣಿಯು ಕುಶಲವೋ? ಬಂಡ ಭೀಮನ ಗುಂಡಿಗೆಯನ್ನು ಸೀಳಲು ಸದಾಸಿತನಾಗಿರುವ ಎನ್ನನುಜ ದುಶ್ಯಾಸನ ಕುಮಾರಸ್ವಾಮಿ ಮೆಚ್ಚಿಸಿ ಕಾಲ ವಿಷ್ಣು ಧನವನ್ನು ಪಡೆದ ಮಿತ್ರ ಕರ್ಣ ಅಷ್ಟು ಸಾಲದೆ ನನ್ನ ಸಂಕಲ್ಪನೆ ಸಾಧನೆಗಾಗಿ ಸ್ವಲ್ಪವೂ ಅಜಾರುಕನಾಗದೆ ಅನುಪಮ ರಾಜಭಕ್ತಿ, ಅಪ್ರತಿಮ ಶಕ್ತಿ ತೋರಿ ಉಪಯುಕ್ತ ಕಾಲದಲ್ಲಿ ಸೂಕ್ತ ಸಲಹೆ ನೀಡುವ ಮಾರ್ಗದರ್ಶಕ ಮಾವ ಎಂದು ಎಂದು ನಿಮ್ಮೆಲ್ಲರನ್ನು ಪಡೆದ ನಾನೇ ಧನ್ಯ, ನಾನೇ ಧನ್ಯ. ಒರುಗಲಾಂಚನನ ಮೆರುಗು
ಸ್ವರ್ಗಾಸನಕ್ಕೆ ಸರಿ ಹೋಲುವಂತಿದೆ. ಮಾವ ಉರುದಲಾಂಚನನ ಮೆರುಗು ಸ್ವರ್ಗಾಸನಕ್ಕೆ ಸರಿ ಹೋಲುವಂತಿದೆ. ಕುರುಕುಂಬಿನಿಯ ಕಾರ್ತ ಸ್ವರ ಸಂಪನ್ನ ದೀಪ್ತಿ ಮಣಿಮಕುಟ ವರ್ಧನನಿಗೆ ದುರ್ಯೋಧರ ನಿಪುಣ ನಿರ್ಜರೇಂದ್ರನಿಗೆ ತಾನಗೈದ ಕರ್ಣ ಸಹೋದರ ದುಶ್ಶೋಸನೋದಿಗಳಿರೋ ಎಳೆಹಿಹರೆ ಎನಗೆ ಸುರ ಸಿಂಧೂ ಥನಯ ಗುರುವಂದ ವಿನಯ. ಸೋದರ ಸಾಟ್ ಇರುವರೆಗಿನ್ ಜನಗೆ ಸರಿ ಸಾಟ್ ಇರುವರೆ ಪೇ ಸಾಟ್ ಇರುವರೆಗಿನ್ ಜನಗೆ ಸರಿ ಸಾಟ್ ಇರುವರೆ ಪೇ ಗುರುಕುಲ ಸಿಂಗ್ ಔಸನದಿ ಚಲವ ಬಿಡದೆ ಶೌರದಿ ಏಕೈಕದೊರ ಎನಿಸಿಕೊಳ್ಳುತ್ತಿರೆ. ಗುರುಕುಲ ಸಿಂಗ್ ಔಸನದಿ ಚಲವ ಬಿಡದೆ ಶೌರದಿ ಏಕೈಕದೊರ ಎನಿಸಿಕೊಳ್ಳುತ್ತಿರೆ. ತೋಟ ಇರುವರೆಗಿನ್ ಎನಗ ಸರಿ ತೋಟ ಇರುವರೆ ಪೇ ಭೀಷ್ಮ ಗುರುದ್ರೋಣಾದಿಗಳಿರಲು ಶೌರ್ಯದಿ ರಣಗಳು ನಿಪುಗಳ ವಧಿಸದೆ ಬಿಡುವೆನೆ. ಭೀಷ್ಮ ಗುರುದ್ರೋಣಾದಿಗಳಿರಲು ಶೌರ್ಯದಿ ರಣಗಳು ನಿಪುಗಳ ವಧಿಸದೆ ಬಿಡುವೆನೆ. ಈ ಮಾವಶಕುನಿ ಸಲಹೆ ನೀಡದಿರುವನೆ ಮಿತ್ರ ಕರ್ಣ ಶತ್ರುಗಳನ್ನು ಬಿಡುವನೆ. ಈ ಮಾವಶಕುನಿ ಸಲಹೆ ನೀಡದಿರುವನೆ ಮಿತ್ರ ಕರ್ಣ ಶತ್ರುಗಳನ್ನು ಬಿಡುವನೆ. ಅನುಜ ದುಶ್ಯಾಸನ ಅವರನ್ನು ಒದಿಸದಿರುವನೆ. ಅನುಜ ದುಶ್ಯಾಸನ ಅವರನ್ನು ಒದಿಸದಿರುವನೆ. ಹೇಗಿರುವಲ್ಲಿ ತಾಟ್ ಇರುವರೆಗಿನ್ ಜನಗ ಸರಿ ತಾಟ್ ಇರುವರೆ ಪೇ ತಾಟ್ ಇರುವರೆಗಿನ್ ಜನಗ ಸರಿ ತಾಟ್ ಇರುವರೆ ಪೇ ಗುರುಕುಲ ಸಿಂಗ್ ಔಸನದಿ ಚಲವ ಬಿಡದೆ ಶೌರದಿ ಏಕೈಕದೊರೆ ಎನಿಸಿಕೊಳ್ಳುತ್ತಿರೆ. ಗುರುಕುಲ ಸಿಂಗ್ ಔಸನದಿ ಚಲವ ಬಿಡದೆ ಶೌರದಿ ಏಕೈಕದೊರೆ ಎನಿಸಿಕೊಳ್ಳುತ್ತಿರೆ. ತೋಟ ಇರುವರೆಗಿನ್ ಜನಗ ಸರಿ ತೋಟ ಇರುವರೆ. ಸ್ವಾಗತ ಸುಸ್ವಾಗತ. ಪಾಂಡವರ ರಾಯಭಾರಿಗೆ ಪ್ರಚಂಡ ಸ್ವಾಗತ. ಕೃಷ್ಣ ಸಭೆಗೆ ಸ್ವಾಗತ. ಕರುಣಾಳು ಕುರುಭೂಪ ರಾಜೇಶ್ವರ ಕರುಣಾಳು ಕುರುಭೂಪ ರಾಜೇಶ್ವರ ಕುರುವಂಶ ಕುಲ ತಿಲಕ ಮಕುಟೇಶ್ವರ ಧೀರ ಕುರುವಂಶ ಕುಲ ತಿಲಕ ಮಕುಟೇಶ್ವರ ಧೀರ ಕರುಣಾಳು ಕುರುಭೂಪ ರಾಜೇಶ್ವರ. ಸೋದರ ಮಿತ್ರ ಬಾವಾ
ವಿಜಯದಲ್ಲ ಪರಮಾತ ಮಿತ್ರ ರೂಪ ಮನೋಹರ ಶಾಪ ವಿಜಯದಲ್ಲ ಪರಮಾತ ಸೋದರ ಮಾವನ ಮಾವ ಸೋದರ ಮಾವನ ಇದಕ್ಕೆ ಕೂಡ ಗೌರವೇಶ್ವರ ಸೋದರ ಸೋದರ ಮಾವನ ಇದಕ್ಕೆ ಭಲೆ ಭಲೆ ನರ್ತಕಿಯರೇ, ಭಲೆ. ಸೋದರ ಮಾವನ ಇದಕ್ಕೆ ಕೂಡ ಸೋದರ ಮಾವನ ಇದಕ್ಕೆ ಕೂಡ ಗಾಂಧಾರಿ ದೇವಿಯ ಪ್ರಿಯ ಕುವರ ಮಾವ ಗಾಂಧಾರಿ ದೇವಿಯ ಪ್ರಿಯ ಕುವರ ಕೃಷ್ಣ ಮಲ್ಲವ ಈ ಜಗಮಲ್ಲ ಎಲ್ಲವ ಕೃಷ್ಣ ಈ ಜಗಮಲ್ಲ ಎಲ್ಲವ ಎಲ್ಲವ ಈ ಜಗಮಲ್ಲ ಎಲ್ಲವ ಸೋದರ ರಾಜೇಶ್ವರ ಗುರುವಂಶ ಕುಲತಿಲಕ ಮಕುಟೇಶ್ವರ ಧೀರ ಕರುಣಾಳು ರಾಜೇಶ್ವರ ಕೃಷ್ಣ ಭಲೆ ಭಲೆ ನರ್ತಕಿಯರೇ, ಭಲೆ. ಸೋದರ ನೀಲವರ್ಣದ ಶಿವ ನೀಲವರ್ಣದ ಕೊಳಲ ನಾದದಿ ಜಗವನೇ ಮರುಳುಗೊಳಿಪ ಕೊಳಲ ನಾದದಿ ಜಗವನೇ ಮರುಳುಗೊಳಿಪ ಹರಿ ಮುರಾರಿ ಹರಿ ಕೃಷ್ಣ ನರ್ತಕಿಯರೇ, ಮತ್ತೊಮ್ಮೆ ಹೇಳಿ. ಇವನಿಗೆ ಆ ಇವನಿಗೆ ಹೌದು.
ಮಿತ್ರ ಕರ್ಣ ಇವನಿಗೆ ಸಾಟಿ ಯಾರಿರಲಿ ಜಲದಲ್ಲಿ ಸೋದರ ಮಿತ್ರ ಕರ್ಣ ಜಲದಲ್ಲಿ ಬಲದಲ್ಲಿ ನಗಾಡು ಸಮಯ ಕರುನಾಡು ಕುರಿತು ರಾಜೇ ಕರುನಾಡು ಕುರಿತು ಭಲೆ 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 ನರ್ತಕಿಯರೇ, ಭಲೆ. ಹೊರಹರಿದು ಬಂದ ಮುಖ್ಯ ಉದ್ದೇಶವೇನೆಂಬುದನ್ನು ಈ ಸಭೆಗೆ ತಿಳಿಸಬಹುದು. ತಿಳಿಸುವೆನು. ಪರಮಪೂಜ್ಯರಾದ ಆಚಾರ್ಯರೇ, ಕುರುಹೃದ್ದರೇ, ಕೌರವರ ಪಕ್ಷರೇ, ನಾನಿಂದು ಪಾಂಡವರ ರಾಯಭಾರಿಯಾಗಿ ಇಲ್ಲಿಗೆ ಬಂದಿರುವೆನು. ಅವರು ಕಳಿಸಿರುವ ಸಂದೇಶವನ್ನು ನಿಮ್ಮಗಳ ಮುಂದಿಡುವುದೇ ನನ್ನ ಅಭಿಮತ. ಕುರುಪಾಂಡವರ ರಾಜಕಾರ್ಯ ಭವಿಷ್ಯವನ್ನು ಇಂದು ಇಲ್ಲಿ ನಿರ್ಣಯಿಸಲ್ಪಡಬೇಕಾಗಿದೆ. ಪವಿತ್ರವಾದ ಈ ಭರತ ಭೂಮಿಯನ್ನು ಶಾಂತಿ ಎಂಬ ಅಮೃತಧಾರೆಯಿಂದ ಅಭಿಷೇಕ ಮಾಡುವಿರೋ ಅಥವಾ ಭಯಂಕರವಾದ ರಕ್ತಧಾರೆಯಿಂದ ಈ ಮಾರ್ತೃ ಭೂಮಿಯನ್ನು ತೋಯಿಸುವಿರೋ, ಈ ಎರಡರಲ್ಲಿ ಒಂದು ಪ್ರಶ್ನೆ ನಿರ್ಣಯಿಸಲ್ಪಡಬೇಕಾಗಿದೆ. ಕಪಟ ದ್ಯೂತದಲ್ಲಿ ಪರಾಜಿತರಾದ ಸತ್ಯವಂತರಾದ ಪಾಂಡವರು 12 ವರ್ಷ ವನವಾಸ, 1 ವರ್ಷ ಅಜ್ಞಾತವಾಸವನ್ನು ಮುಗಿಸಿಕೊಂಡು ಹಿಂದಿರುಗಿದರಲ್ಲಿ ನೀವುಗಳು ಬಾಲ್ಯದಿಂದಲೂ ದೀರ್ಘವಾಗಿ ಅವರ ಮೇಲೆ ತೋರಿದ ವೈರತ್ವವನ್ನು ಮರೆಯಲು ಸಿದ್ಧರಿದ್ದಾರೆ. ವಿಷಭೋಜನ, ಲಕ್ಷಾಗ್ರಹ ದಹನ, ಕಪಟ ದೂತ ಎಲ್ಲದಕ್ಕಿಂತ ಮಿಗಿಲಾಗಿ ತುಂಬಿದ ರಾಜ್ಯಸಭೆಯಲ್ಲಿ ದ್ರೌಪದಿ ವಸ್ತ್ರಾಪರ್ಣ ಇಂತಹ ಮಹಾಪಾಪಗಳನ್ನು ಮನ್ನಿಸಲು ಸಿದ್ಧರಿದ್ದಾರೆ. ಅವರಿಗೆ ಸಲ್ಲಬೇಕಾದ ಅರ್ಧ ರಾಜ್ಯದಕ್ಕಾಗಿ ನಿಮ್ಮಲ್ಲಿ ಶಮಯಾಚಿಸುತ್ತಿರುವುದು. ಇಂತಹ ಸುಸಮಯನ್ನು ವ್ಯರ್ಥಪಡಿಸದೆ ಸಂಧಿಗೆ ಸಮರ್ಥಿಸಿ ಅವರ ಸಂದೇಶದೊಡನೆ ಕುರುಪಿತ ಭೀಷ್ಮರೇ, ಇದು ಯಾವ ಧರ್ಮ? ಕುರುಪಿತ ಭೀಷ್ಮರೇ, ಇದು ಯಾವ ಧರ್ಮ? ಭರತ ಭೂಮಿಗೆ ಸ್ವತಂತ್ರರ್ಯಾರು? ಭರತ ಭೂಮಿಗೆ ಸ್ವತಂತ್ರರ್ಯಾರು? ಕುರುಕುಲಕ್ಕೆ ಕುರುದ್ರೋಣರೇ, ಕುರುಕುಲಕ್ಕೆ ಕುರುದ್ರೋಣರೇ, ಇದು ಯಾವ ನ್ಯಾಯ? ಕಪಟ ವಂಚನೆ ಮೋಸ ಅಟ್ಟಹಾಸ, ಕಪಟ ವಂಚನೆ ಮೋಸ ಅಟ್ಟಹಾಸ. ಅರಸು ಕುಲ ಧರ್ಮ ನಶಿಸಿತೆ ಮಹಾರಾಜ, ದರೆಯನ ಮರಳಿ ಭರರೋ, ದರೆಯನಾಳಿದವರೆಲ್ಲ ಮರಳಿ ಭರರೋ. ಸಂಧಿ ಬೇಡಲು ಬಂದ ರಾಯಭಾರಿ, ಭರತ ವಂಶ ಕುಲಾಂತಕನಲ್ಲವಯ್ಯ. ಆ ಯಮಸುತ ಭೀಮಾರ್ಜುನನ ಕುಲ ಸಹದೇವ,
ಯಮಸುತ ಭೀಮಾರ್ಜುನ ನಕುಲ ಸಹದೇವ ಸಾಮಾನ್ಯರೆಂದರಿತು ದುಡುಕಬೇಡ ಸಮಭಾಗವನಿತ್ತು ಸುಖದಿ ಬಾಳು ದುರ್ಯೋಧನ ಅವರ ಸಂದೇಶದೊಡನೆ ನನ್ನ ಈ ಸಂದೇಶವನ್ನು ಸೇರಿಸಿದ್ದೇನೆ. ಮುಂದಿನ ವಿಚಾರ ಕರ್ತವ್ಯಗಳನ್ನು ಪ್ರಾಜ್ಞರಾದ ನಿಮಗೇ ಬಿಟ್ಟಿದ್ದೆ. ಸುಯೋಧನ, ಮಹಾದ್ವೇಷ ಪಡುಕೋತರೊಳು ನಿನಗೆ ಮಹಾದ್ವೇಷ ಪಡುಕೋತರೊಳು ಈ ರೀತಿ ಹಠವೇಕೆ ಈ ರೀತಿ ಹಠವೇಕೆ ಕೇಳು ಮಹಾದೇಶ ಸುಯೋಧನ, ಬಂಧು ಬಾಂಧವರ ದುಃಖಕ್ಕೆ ಗುರಿಗೈದೆ ಬಂಧು ಬಾಂಧವರನ್ನ ದುಃಖಕ್ಕೆ ಗುರಿಗೈದೆ ಕಾಡುವುದನ್ನು ಚಿತವೇ ಕೇಳು ಸುಯೋಧನ. ಕಾಡುವುದನ್ನು ಚಿತವೇ ಕೇಳು ಸುಯೋಧನ. ಮಹಾದೇಶ ಪಡುಪುತ್ರರೊಳು ಮಹಾದೇಶ ಶ್ರೀಕೃಷ್ಣನು ನಿಮ್ಮನ್ನ ನೋಡಿದ್ರೆ ರಾಯಭಾರಿಯಾಗಿ ಬಂದಿರೋ ಕೃಷ್ಣನನ್ನು ತಾವು ಸುಯೋಧನ, ಇಡೀ ರಾಜ್ಯವಲ್ಲವನ್ನು ನೀನೇ ಆಳುವಂತೆ, ಆದರೆ ಪಾಂಡವರಿಗೆ ಕೊಡಬೇಕಾದ ಅರ್ಧ ರಾಜ್ಯವನ್ನು ಕೊಟ್ಟು ಅವರನ್ನು ಆಧರಿಸು, ಇದೇ ನನ್ನ ಅಭಿಪ್ರಾಯ. ಆಹಾ, ವತ್ಸ ದುರ್ಯೋಧನ, ಏತಕ್ಕೆ ಅನುಜರುಳ್ ಬಿಡುಪಂತ ಏತಕ್ಕೆ ಅನುಜರುಳ್ ಬಿಡುಪಂತ ಸಲ್ಲದು ವೈರ ಸಾಧಿಸದಿರು ಚಲ ಸಲ್ಲದು ವೈರ ಸಾಧಿಸದಿರು ಚಲ ಸ್ಥಿರವಲ್ಲ ವೈಭವ ಅಸ್ಥಿರ ವೀರಾಜ ಸ್ಥಿರವಲ್ಲ ವೈಭವ ಅಸ್ಥಿರ ವೀರಾಜ ದುರುಳರ ಬೋಧೆಗೆ ಕಿವಿಗೊಡದಿರುವುದೋಕೆ ದುರುಳರ ಬೋಧೆಗೆ ಕಿವಿಗೊಡದಿರುವುದೋಕೆ ರಾಜ್ಯವನ್ನಿತ್ತೋ ಸುಖದಿ ಬಾಳು ರಾಜ್ಯವನ್ನಿತ್ತೋ ಸುಖದಿ ಬಾಳು ಏತಕ್ಕೆ ಅನುಜರುಳ್ ಬಿಡುಪಂತ ಬಿಡುಪಂತ ಬಿಡುಪಂತ. ವತ್ಸ ದುರ್ಯೋಧನ, ಈ ಭೂಮಿಯ ಮೇಲೆ ಯಾರಿಗೂ ಯಾವುದೂ ಶಾಶ್ವತವಲ್ಲ. ಪಾಂಡವರೇನು ಅನ್ಯರೇ, ನಿನ್ನ ಚಿಕ್ಕಪ್ಪನ ಮಕ್ಕಳಲ್ಲವೇ? ಅವರಿಗೆ ಬರಬೇಕಾದ ಅರ್ಧ ರಾಜ್ಯವನ್ನು ಕೊಟ್ಟು ಅವರನ್ನು ಆಧರಿಸು, ಇದು ನನ್ನ ಅಭಿಮತ. ಆಹಾ,
ಸುಯೋಧನ, ಓ, ಯಾರದು ಮಾತನಾಡುತ್ತಿರುವುದು? ವಿದುರ ಚಿಕ್ಕಪ್ಪ. ನನಗೆ ನೀತಿವಚನ ಹೇಳುವುದರಲ್ಲಿ ನೀವು ಒಬ್ಬರು. ನಡೆಯಲಿ ನಿಮ್ಮ ಹರಣ್ಯರಾದರೆ. ನಿನ್ನ ಇಚ್ಛೆದಷ್ಟು ಭೂಮಿಯನ್ನಾದರೂ ಆ ಪಾಂಡವರಿಗೆ ಏನನ್ನ ವಿದುರ, ಈ ನೀತಿ ವಾಕ್ಯವನ್ನು ಆ ಪಾಂಡವರಿಗೆ ಹೇಳಲಲ್ಲ ಏಕೆ? ನಿನಗಾಗಲಿ, ಕೃಷ್ಣನಿಗಾಗಲಿ, ಭೀಷ್ಮ ದ್ರೋಣಾದಿಗಳಿಗಾಗಲಿ ನನ್ನೊಬ್ಬರಲ್ಲೇ ದೋಷ ಕಂಡು ಬರುವವೋ? ಪಾಂಡವರು ನಿರ್ದೋಷಿಗಳಲ್ಲವೇ? ಕುಂತಿ ಪುತ್ರ ಪಕ್ಷಪಾತಿಗಳಾದ ನೀವು ನಿಮ್ಮ ಸ್ವಭಾವಕ್ಕೆ ತಕ್ಕದನ್ನೇ ಹೇಳಿದಿರಿ. ಕೃಷ್ಣ, ಮಹಾನುಭಾವನಾದ ನೀನು ನಿನ್ನ ದೂತತ್ವವನ್ನು ಬಹು ಶ್ಲಾಘನೀಯವಾಗೇ ಮುಗಿಸಿದೆ. ಆದರೆ ನಿನ್ನ ಮರಳು ಮಾತಿಗೆ ಒಡಂಬಡುವ ಬುದ್ಧಿ ನಾನು ಮಾತ್ರ ಈ ದುರ್ಯೋಧನನಲ್ಲ. ಇದು ಶುದ್ಧ ಕ್ಷತ್ರಿಯ ರಕ್ತವೇ ಹೊರತು ಸ್ವಾಭಿಮಾನಿ ಶೂನ್ಯತೆಯ ಕೊಳಕು ನೀರಲ್ಲ ಕೃಷ್ಣ, ಕೊಳಕು ನೀರಲ್ಲ. ಆ ದುರ್ಯೋಧನ, ಇಷ್ಟೊಂದು ಅಪಮಾನವೇ? ಇದು ನಿನ್ನ ದುರಗ್ರಹದ, ದುರಾಂಕಾರದ, ದುಸ್ಸವಾಸದ, ದುರಾಶಯದ, ದುರಾಭಿಮಾನ. ವಿಚಾರ ಮಾಡು ಕೌರವೇಶ್ವರ. ಸಾಕು ಮಾಡುವುದನ್ನ ಮಾರ್ಪಡುತ್ತ. ನಾನು ಅದನ್ನು ಮೊದಲು ಚೆನ್ನಾಗಿ ಬಲ್ಲೆ. ಏನೆಂದೆ? ನಮ್ಮದು ದುರಾಗ್ರಹದ, ದುರಹಂಕಾರದ, ದುಸ್ಸಹವಾಸದ, ದುರಾಶಯದ ದುರಾಭಿಮಾನವೇ. ಬಹಳ ಚೆನ್ನಾಗಿ ಹೇಳಿದೆ. ಆಗಲ್ಲ, ಹೇಳುವೇನು ಕೇಳು. ಈ ದುರ್ಯೋಧನನ್ನು ಸಡೆಬಿಡಬೇಕೆಂದನಲ್ಲವೇ ಆ ನಿನ್ನ ಬಂಡ ಭೀಮ? ಅದು ದುರಾಗ್ರಹ. ಲೋಕೈಕ ವೀರನಾದ ನನ್ನ ಮಿತ್ರನನ್ನು ವಧಿಸಬೇಕೆಂದನಲ್ಲವೇ ಆ ನಿನ್ನ ಮಿತ್ರ ಪಾರ್ಥ? ಅದು ದುರಂಕಾರ. ಅಭಿಮಾನಿ ಶೂನ್ಯತೆಯಿಂದ ನಿನ್ನಂತಹ ಕಪಟಿ ಸ್ನೇಹವನ್ನು ಬೆಳೆಸಿರಲ್ಲವೇ ಆ ಪಾಂಡವರು? ಅದು ಕೃಷ್ಣ ದುಸ್ಸಹವಾಸ. ದುರ್ಯೋಧನ ದುಶ್ವಾಸನನ್ನು ಪುಡಿಗೈದು ಇಡೀ ಭರತ ಖಂಡದಲ್ಲಿ ತಮ್ಮ ಧ್ವಜಾಪದಕೆಯನ್ನು ಹಾರಿಸುವ ಯೋಜನೆಯನ್ನು ಮಾಡಿದರಲ್ಲವೇ ಆ ನಿನ್ನ ಪಾಂಡವರು? ಅದು ದುರಾಶಯ. ನಾವೇ ಸಮರ್ಥರು, ನಾವೇ ಜಯಶೀಲರು ಎಂದು ಹೆಮ್ಮೆ ಕಚ್ಚಿಕೊಳ್ಳುತ್ತಿರುವ ನಿನ್ನ ಪಾಂಡವರು. ಅದು ಕೃಷ್ಣ, ಅದು ದುರಾಭಿಮಾನ. ಹೆಚ್ಚೇನು ಕೃಷ್ಣ, ನೀವ್ಯಾರೇ ಏನೇ ಹೇಳಿದರು ಈ ದುರ್ಯೋಧನ ನಿರ್ಧಾರ ಚಲಿಸದು, ಚಲಿಸಲಾಗದು, ಚಲಿಸುವುದಿಲ್ಲ. ಸುಮ್ಮನೆ ಕಂಠ ಶೋಷಣೆಯಿಂದ ಪ್ರಯೋಜನವಿಲ್ಲ ಕೃಷ್ಣ, ಪ್ರಯೋಜನವಿಲ್ಲ. ಅಣ್ಣನ ಮಾತುಗಳೆಲ್ಲವೂ ನಮ್ಮೊಪ್ಪಿದ್ದವು. ಈ ಕುರು ಸಹೋದರರಿದ್ದರಲ್ಲಿ ಪ್ರಚಲಿಸುತ್ತಿರುವ ಕೋಪಾದಿ ಜ್ವಲೆಯು ಇಂಥ ಯುದ್ಧ ಬಿರುಮಾತುಗಳಿಗೆ ಶಾಂತವಾಗುವುದಿಲ್ಲ ಕೃಷ್ಣ, ಶಾಂತವಾಗುವುದಿಲ್ಲ. ಓ ಕೃಷ್ಣ, ಬಲ್ಲೆನೀಗಲೇ ಎಲ್ಲ ವಿಧಗಳ ಗೊಲ್ಲ ಮಾಯವಿದೆಲ್ಲವ. ಸಹೋದರ ಮಿತ್ರ ಕರ್ಣ, ಬಲ್ಲೆನೀಗಲೇ ಎಲ್ಲ ವಿಧಗಳ ಗೊಲ್ಲ ಮಾಯವಿದೆಲ್ಲವ, ಗೊಲ್ಲ ಮಾಯವಿದೆಲ್ಲವ. ಈ ನೀಚ ಕೃಷ್ಣನ ಮಾಯವೋ ಎಲ್ಲೋ ಕಪಟಿ. ನಿರ್ಮಲಾತ್ಮಕನಂತೆ ನಡೆಸಿ ಹೇಳಿ ನಿನ್ನಯ ರೀತಿಯ ಸಹೋದರ ನಿರ್ಮಲಾತ್ಮಕನಂತೆ ನಡೆಸಿ ಹೇಳಿ ನಿನ್ನಯ ರೀತಿಯನ್ನ. ಕಪಟ ಕೃಷ್ಣನ ಕುಟಿಲತನಗಳು ರಾಜಸಭೆಯಲ್ಲಿ ನಡೆಯಲು. ಕಪಟ ಕೃಷ್ಣನ ಕುಟಿಲತನಗಳು ರಾಜಸಭೆಯಲ್ಲಿ ನಡೆಯದು, ರಾಜಸಭೆಯಲ್ಲಿ ನಡೆಯದು, ಈ ರಾಜಸಭೆಯಲ್ಲಿ ನಡೆಯದು. ಬಲ್ಲನೀಗಲೇ ಎಲ್ಲ ವಿಧಗಳು ಗೊಲ್ಲ ಮೋಯವಿದೆಲ್ಲವ, ಗೊಲ್ಲ ಮೋಯವಿದೆಲ್ಲವ. ಈ ನೀಚ ಕೃಷ್ಣನ ಮಾಯವ. ಓ ಕೃಷ್ಣ, ಓ ನಿನ್ನ ಪಾಂಡವರ ಸೇನಾ ಸಮುದ್ರವನ್ನು ಕಲಕೆ ಬಿಡಬಲ್ಲ ಈ ಗಂಡುಗಳು ನಾವೆಂದು ತಿಳಿ. ಓ ನಿನ್ನ ಬಂಡ ಭೀಮನ ಗುಂಡಿಗೆ ಆರೋಪಿಸಿರ್ತವನು ಪಾನ ಮಾಡದೆ ಹೊರತು ಇನ್ನೆಲ್ಲಿದೆ ಶಾಂತಿ, ಇನ್ನೆಲ್ಲಿದೆ ವಿಶ್ರಾಂತಿ? ಹೋಗು, ಹೋಗು, ಸಮರವೇ ಸಿದ್ಧ. ಸಹೋದರ ದುರ್ಯೋಧನ ದುಶ್ಯಾಸನರ ಅಭಿಮತವೇ ನನ್ನ ಅಭಿಮತ. ಆ ನನ್ನ ಪರಮ ವೈರಿಯಾದ ಅರ್ಜುನನ ಮೇಲೆ ಹಗೆಯ ತೀರವತು ಈ ರಾಧೆಯನಿಗೆ ಮುಷ್ಟಾನ್ನವು ರುಚಿಸುವುದಿಲ್ಲ. ಸ್ವಾರ್ಥ ಸಾಧನೆಗಾಗಿ ಅರ್ಧ ರಾಜ್ಯದ ನೆಪವೇ ದೂತನಾಗಿರಲು ಏಕೆ ದಾತನಾರು ಹಿತವ ಭಯ ಮರೆತೊಡೆ ಕೆಣಕಿ ಫಲಿಸುವುದೇ ಮುನ್ನ ಬರುವುದು ವೀರ ಸಮರ. ಆ ಆ
ಆ ಈ ಸಂಧಿ ಅಂತಿಮ ಕಾಲದಲ್ಲಿ ಶಾಂತಿಯನ್ನು ಬಯಸುವುದು ಈ ವೃದ್ಧರಿಗೆ ಸ್ವಾಭಾವಿಕವಾದದ್ದು, ನನ್ನಂತಹ ವೀರರಿಗಲ್ಲ. ಕರ್ಣ, ನೀನು ಸಹ ಅವರಂತೆಯೇ ಮಾತನಾಡುತ್ತಿರುವೆಯಾ? ಆ ಅರ್ಜುನನ ಮೇಲಿನ ವೈಯಕ್ತಿಕವಾಗಿ ಕ್ಷತ್ರಿಯ ವಂಶವನ್ನು ಬಲಿ ಕೊಡಲು ಹೇಳುತ್ತಿರುವೆಯಾ? ಇದು ನಿನ್ನ ಧರ್ಮವೇ ಕರ್ಣ? ಸಲ್ಲದು ನಿನಗೆ ವಲ್ಲಭನೇ ಎಲ್ಲ ವಿಷಯವ ವಲ್ಲಭನೇ, ಸಲ್ಲದು ನಿನಗೆ ವಲ್ಲಭನೇ. ಸಲ್ಲದು ನಿನಗೆ ವಲ್ಲಭನೇ, ವಲ್ಲಭನೇ, ಸಲ್ಲದು ನಿನಗೆ ವಲ್ಲಭನೇ. ಕೃಷ್ಣ ಭಲೇ ಮಿತ್ರ. ಪಾಂಡುತನಯರ ಕೃಷ್ಣ ಕೃಷ್ಣ ಪಾಂಡುತನಯರ ಹಿತವನ್ನು ಬಯಸಿ ಪಾಂಡುತನಯರ ಹಿತವನ್ನು ಬಯಸಿ ಸಂಧಿಯ ನಾಟಕವಾಡಲು ಬಂದಿರುವೆ. ಸಂಧಿಯ ನಾಟಕವಾಡಲು ಬಂದಿರುವೆ, ಸಲ್ಲದು ನಿನಗೆ ವಲ್ಲಭನೇ ಎಲ್ಲ ವಿಷಯವ ವಲ್ಲಭನೇ, ಸಲ್ಲದು ನಿನಗೆ ವಲ್ಲಭನೇ. ಭಲೇ ಮಿತ್ರ. ಹಠವಂತರು ಸೋದರ ಕೃಷ್ಣ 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 ಹಠವಂತರು ನಾವು ದಿಟವಿದು ತಿಳಿನಿ. ಹಠವಂತರು ನಾವು ದಿಟವಿದು ತಿಳಿನಿ, ದುರಗಳು ಪಾರ್ಥನ ಶಿರವಂ ಕಡಿಯುವೆ. ದುರಗಳು ಪಾರ್ಥನ ಶಿರವಂ ಕಡಿಯುವೆ, ಸಲ್ಲದು ನಿನಗೆ ವಲ್ಲಭನೇ ಎಲ್ಲ ವಿಷಯವ ವಲ್ಲಭನೇ, ಸಲ್ಲದು ನಿನಗೆ ವಲ್ಲಭನೇ. ವಾಮ ವಲ್ಲಭನೇ ಕೃಷ್ಣ, ಆ ನನ್ನ ಪರಮವೈರಿಯಾದ ಅರ್ಜುನನ ಮೇಲೆ ಪಕ್ಷಪಾತ ಬುದ್ಧಿಯಿಂದ ಅರ್ಧ ರಾಜ್ಯವನ್ನು ಕೇಳಲು ಬಂದಿರುವೆಯಲ್ಲ. ಆ ನಿನ್ನ ಧರ್ಮಕ್ಕಿಂತ ನನ್ನ ಧರ್ಮವೇ ಮೇಲೆ. ಯದುಪತಿ, ಈ ನಿನ್ನ ಕೃತ್ರಿಮ ಸಂಧಾನಕ್ಕೆ ನಾವು ಖಂಡಿತವಾಗಿಯೂ ಒಪ್ಪುವುದಿಲ್ಲ.
ಬಲೆ ಹಂಗಾರಿಪ ಕರ್ಣ, ಈ ನಿನ್ನ ದರ್ಪದ ನುಡಿಗಳಿಂದ ಕೃಷ್ಣನ ಕಂಠವು ಬಿಗಿದಂತಾಯಿತು. ಓಹೋ, ಬೇದೆ ಮೀರಿತು. ಮದನ್ಮತ್ತರಾದ ನಿಮ್ಮೊಡನೆ ಮಾತನಾಡುವುದೇ ಅನುಚಿತ. ದುರ್ಯೋಧನ, ಆದರೂ ಒಂದು ಮಾತನ್ನು ಹೇಳುವೆನು ಕೇಳು. ಓಹೋ, ಭಾರತ ಭೂಮಿ ತಜಯಿಸಿ ದುರಾಶಾ, ಭಾರತ ಭೂಮಿ ತಜಯಿಸಿ ದುರಾಶಾ, ಸಮಾನ ಶೌರ್ಯ ಸಾಹಸದ ವಿರಾಜಿಸುವ ಸಹೋದರ ನಿರಾಕರಿಸದಿರೈ. ಭಾರತ ಭೂಮಿ ತಜಯಿಸಿ ದುರಾಶಾ, ಜಯಿಸಿ ದುರಾಶಾ. ಕರೆಸಿಗನಿ ಅನುಜಾತರ, ಕರೆಸಿಗನಿ ಅನುಜಾತರ, ಕರೆಯ ನಿಂತು ಖ್ಯಾತಿ ಪಡೆ ಸುಖಿಯಾಗೋ ವೀರ. ಕರೆಯ ನಿಂತು ಖ್ಯಾತಿ ಪಡೆ ಸುಖಿಯಾಗೋ ವೀರ. ವೈರಣವ ನೀಗಿನ್ ಸೈರಣೆಯ ತಾಳೈ, ವೈರಣವ ನೀಗಿನ್ ಸೈರಣೆಯ ತಾಳೈ. ಬಾಳೈ ಬಲು ಧರ್ಮ ನಿರುತ ಶುಕುನ ಚರಿತ ಕರುಣ ಭರಿತ ವರಗುಣ ಇತನಿಸಿ ಕೋರೇ ದರೆಯ. ಬಾಳೈ ಬಲು ಧರ್ಮ ನಿರುತ ಶುಕುನ ಚರಿತ ಕರುಣ ಭರಿತ ವರಗುಣ ಇತನಿಸಿ ಕೋರೇ ದರೆಯ. ಭಾರತ ಭೂಮಿ ತಜಯಿಸಿ ದುರಾಶಾ, ಸಮಾನ ಶೌರ್ಯ ಸಾಹಸದ ವಿರಾಜಿಸುವ ಸಹೋದರ ನಿರಾಕರಿಸದಿರೈ. ಭಾರತ ಭೂಮಿ ತಜಯಿಸಿ ದುರಾಶಾ, ಜಯಿಸಿ ದುರಾಶಾ. ದುರ್ಯೋಧನ, ಈ ನಿನ್ನ ಗುರು ಹಿರಿಯರನ್ನು, ಬಂಧು ಬಾಂಧವರನ್ನು, ನಿನ್ನ ಸಹೋದರನ್ನು ಒಂದು ಸಾರಿ ದೃಷ್ಟಿಸಿ ನೋಡು. ನಿನ್ನೊಬ್ಬನ ಸಲವಾಗಿ ಇಡೀ ಕುರುಕುಲ ವಂಶವನ್ನು ಧ್ವಂಸ ಮಾಡುವ ಏಕೆ? ಪಾಂಡವರು ನಿನ್ನ ತಂದೆಯ ಪ್ರಬುದ್ಧವನ್ನು ಅಂಗೀಕರಿಸುವರು, ನಿನ್ನನ್ನು ಯುವರಾಜನೆಂದು ಸನ್ಮಾನಿಸುವರು. ಅವರಿಗೆ ನಿಮ್ಮೆಲ್ಲರ ಸ್ನೇಹ, ಶಾಂತಿ, ಮಮತೆ ಹೊರತು ಮತ್ತೇನು ಬೇಡ. ಇದು ಅತ್ಯಂತ ಮಹತ್ವವಾದ ವಿಷಯ. ಸಂಧಿಯನ್ನು ನಿರಾಕರಿಸಬೇಡ. ಅಲ್ಪ ಪ್ರಯತ್ನದಿಂದ ಮಹಾಫಲವನ್ನೇ ಹೊಂದುವೆ. ಶತ್ರುಗಳು ತಲೆಬಾಗಿ ನಿನ್ನ ಸಮವೀಕ್ಷೆಯನ್ನು ಬೇಡುವರು, ಮಿತ್ರರು ಪುಳಂಕಿತರಾಗಿ ನಿನ್ನ ಹಲಾಂಗಿಸುವರು. ನಿರಾಶೆಯಿಂದ ಈ ಸಾಮ್ರಾಜ್ಯ ಶಾಸನವೇ ನಿನ್ನ ಕೈ ಸೇರುವುದು. ಪಾಂಡುನಂದನೊಡನೆ ಸಮಾನ ಭಾವದಲ್ಲಿ ಪ್ರಜಾಪಾಲನಲ್ಲಿ ಯಜ್ಞದಲ್ಲಿ ದೀಕ್ಷಿತನಾಗು. ಆಗ ವಿಶ್ವ ಜಗತ್ತಿನ ನಿನ್ನನ್ನು ಆದರ್ಶ ನಳಪತಿ ಎಂದು ಹೊಗಳುವರು. ಪಾಂಡವರಿಗೆ ರಾಜ್ಯದ ಮೇಲಿನ ಹಕ್ಕನ್ನು ಒಪ್ಪಿಕೊಳ್ಳಿದ್ದರೂ ಹೋಗಲಿ, ಅವರ ಇಷ್ಟಾರ್ಥವನ್ನು ನೆರವೇರಿಸು. ಸಂಧಿಗೆ ಸಮರ್ಥಿಸು. ದಾನವ ವಿಜಯು ಯದುಪತಿಯು ಕೇವಲ ಪಾಂಡವರ ಸಲವಾಗಿ ಅಲ್ಲ, ಮತ್ತಾರ ಸಲುವಾಗಿ? ನಿಮ್ಮ ಸಲವಾಗಿ. ಓಹೋ, ಮುಂದೊದಗುವ ಭೀಷಣರ ಯುದ್ಧದಿಂದ ಈ ಮಾನವ ಕೋಟಿಯನ್ನು ಉತ್ತರಿಸುವ ಸಲುವಾಗಿ ನಿನ್ನಲ್ಲಿ ಸಂಧಿ ಭಿಕ್ಷೆಯನ್ನು ಬೇಡುವೆನು. ಭಿಕ್ಷೆ ಪ್ರದಾನ ಮಾಡುತ್ತವರು ಇಷ್ಟ. ಭಿಕ್ಷಾ ಪ್ರದಾನ? ಇದರಲ್ಲಿ ನನ್ನ ಅಪರಾಧ ಏನು ಯುಧರಾಜ? ಪಾಂಡವರು ಜೂಜಾಡಿ ಸಕಲ ಸಂಪತ್ತನ್ನು ಕಳೆದುಕೊಂಡಿದ್ದು ನನ್ನ ತಪ್ಪೆ. ಸತ್ಯವಾಕ್ಯ ಪರಿಪಾಲನೆಗಾಗಿ ವನವಾಸ, ಅಜ್ಞಾತವಾಸವನ್ನು ಮಾಡಿದ್ದು ಅಧರ್ಮದ ಕಾರ್ಯವೋ? ಕೇಳು ವಾಸುದೇವ, ಈ ವಿಸ್ತಾರವಾದ ಸಾಮ್ರಾಜ್ಯವನ್ನು ಶಾಸನ ಮಾಡಲು ಈ ದುರ್ಯೋಧನ ಹೊರತಾಗಿ ಮತ್ಯಾರಿಂದಲೂ ಸಾಧ್ಯವಿಲ್ಲ. ಪಾಂಡವರು ಶಾಸ್ತ್ರ ಧರ್ಮ ವಿಹುದೇ ಆ ಏಡಿ ಪಾಂಡವರಲ್ಲಿ. ಕೃಷ್ಣ ಚಕ್ರವರ್ತಿ, ಶಾಸ್ತ್ರ ಧರ್ಮ ವಿಹುದೇ ಆ ಏಡಿ ಪಾಂಡವರಲ್ಲಿ. ರೂಢಿಯೊಳವರನೆಂತು ಶ್ರೇಷ್ಠ ಜನಿಪಣೆ, ಮೂಢತನವಿದಲ್ಲವೇ ಈ ಸಂಧಿಯ ಬಯಕೆ. ಕೃಷ್ಣ ಚಕ್ರವರ್ತಿ, ಮೂಢತನವಿದಲ್ಲವೇ ಈ ಸಂಧಿಯ ಬಯಕೆ. ಹರಿತ ನೀಗಿದೆಯಲ್ಲವಾ ಹರಿತ ನೀಗಿದೆಯಲ್ಲವ ಭ್ರಾಂತಿ ಮೂಡಿಪೆಯ ಮುಕುಂದ.
ಭಕ್ತಿ ಮೂಡಿಪೆಯ ಮುಕುಂದ. ಯುದ್ಧದ ಭಯವನ್ನು ತೋರುವೆ ಜನಾರ್ದನ. ಯುದ್ಧವು ಕ್ಷತ್ರಿಯನ ಧರ್ಮ, ಅರ್ಥ, ಕಾಮ, ಮೋಕ್ಷ ಮತ್ತು ಜೀವನದ ಏಕಮಾತ್ರ ಸಾಧನೆ. ಯುದ್ಧದ ಸಲುವಾಗಿ ಕ್ಷತ್ರಿಯನೆಂದು ಭಯಪಡುವುದಿಲ್ಲ, ಭಯಪಡಲಾಗದು. ಸ್ಥಿರನಾಗು ದುರ್ಯೋಧನ. ನಿನ್ನ ಅಭಿಷ್ಟವೇ ಯುದ್ಧವೇ ಆದರೆ ನೀನು ಅಗತ್ಯವಾಗಿ ಅದನ್ನೇ ಹೊಂದುವೆ. ಅದು ನಿನ್ನ ಯುದ್ಧ ಅಲ್ಲ, ಭಯಂಕರವಾದ ಆತ್ಮಹತ್ಯೆ, ಪಾಪಾಶಯ, ಕುರುಕುಲದ ಕಳಂಕ ಸ್ವರೂಪನೇ. ನಿನ್ನ ಅಪರಾಧಗಳು ಏನೆಂದು ಕೇಳುವೆಯಾ? ನಿನ್ನ ಅಪರಾಧಗಳು ಅಗಣ್ಯ. ರಾಜಸೂಯ ಯಾಗದಲ್ಲಿ ಪಾಂಡವರು ಸಂಪತ್ತು ನೋಡಿ ಕರುವಿದ ನೀನು ಈ ಶಕುನಿಯ ಸಲಹೆಯಂತೆ ವಿಧಿಷ್ಠರನ್ನು ಕಪಟ ದ್ಯೂತಕ್ಕೆ ಎಳೆದು ತಂದುದನ್ನು ಮರೆತೆಯ? ಸಹೋದರ ಪತ್ನಿಯನ್ನು ರಾಜಸಭೆಗೆ ಎಳೆತರಿಸಿ ನೀನು ಮಾಡಿದ ಅವ್ಯಾಚ ಅಪರಾಧಗಳು ಪ್ರಳಯ ಕಾಲದ ಧೂಮಕೇತುವಿನಂತೆ. ಈ ನಿನ್ನ ನೀಚ ಸ್ಫೂರ್ತಿಯನ್ನು ಹಿಂಬಾಲಿಸುವುದೊಂದು ಮರೆಯಬೇಡ. ಧರ್ಮನಿಷ್ಠರಲ್ಲಿ, ಸ್ನೇಹಸಿರರಲ್ಲಿ ಜಗನ್ಯವಾದ ರಕ್ಕಸಿಯ ವೃತ್ತಿಯನ್ನೇ ತೋರಿಸಿದೆ. ವಾರಣಹೊತದ ಹರಗಿನ ಮನೆ, ಏಕಚಕ್ರ ನಗರದಲ್ಲಿ ಕುಂತಿಗಾದ ಭಂಗ, ವಿಷಪ್ರಾಸನ, ಸರ್ಪಬಂಧ ಇವೆಲ್ಲವನ್ನು ಮರೆತೆಯ? ಭೀಷ್ಮ, ದ್ರೋಣ, ಗುರುಜನರ ಮಾತನ್ನು ನಿರಾಕರಿಸಿ ಅನ್ಯಾಯ ಆಚರಣೆಯಲ್ಲಿ ಪ್ರವರ್ತನಾದ ನಿನಗೆ ಕೀರ್ತಿ, ಶ್ರೇಯಸ್ಸು ಎಂದಿಗೂ ಲಭಿಸಲಾಗದು. ಅದು ನಿನ್ನ ಭ್ರಮೆ ಕೃಷ್ಣ. ಕೆಟ್ಟರೂ ಸರಿಯ ಕಟ್ಟ ಕಡಿಯೋದಾಗಿ ಕಾಡಿಗಟ್ಟಲೇಬೇಕೆಂದು ಪಟ್ಟಿ ಹಿಡಿದಿರುವ ಜಟ್ಟಿ ಕೌರವನ ಹುಚ್ಚುರೋಷವನ್ನು ಕೆಣಕಿ ಕೇಕೆ ಹಾಕಿ ನಕ್ಕಳಲ್ಲ ಆ ನಿನ್ನ ಪಾಂಡವರ ಸತಿ ಪಾಂಚಾಲಿ. ಒಂದೇ ತೊಟ್ಟೆನು ಕೃಷ್ಣ. ಛಲ, ಸ್ವಯಂ ಭೂತ ಪ್ರೇತ ಪಿಶಾಚಿಗಳಿಗೆ ಒಡೆನಾದ ಭೂತನಾಥೇಶ್ವರರೇ, ಕಾಲ್ಕೆದರ ಕದನಕ್ಕೂ ನಿಂತರೂ ಸರಿ. ಕಲಿ ಅಂಶದಿಂದ ಉದ್ಭವವಾದ ಈ ಹಸ್ತಿನಾವತಿ ರತ್ನ ಸಿಂಹಾಸನ ರಕ್ತದ ಮಡುವಿನಲ್ಲಿ ಕೊಚ್ಚಿ ಹೋದರೂ ಸರಿಯೇ. ಅಷ್ಟೈಶ್ವರ್ಯ ಸಂಪನ್ನ ಅಭಿಮಾನ ಧನವೆಂಬ ಈ ಕೌರವೇಶ್ವರನ್ನು ಮತನದ ಮಣ್ಣಲ್ಲಿ ಮಣ್ಣಿಡಿದು ಮಣ್ಣಾಗಿ ಹೋದರೂ ಸರಿಯೇ. ಛಲವನ್ನು ಬಿಡೆ, ನೆಲವನ್ನು ಕೊಡೆ. ಕೆಟ್ಟರೂ ಸರಿಯ ಎದೆಗೆಡದೆ ಬಿಟ್ಟು ಕೊಡೆನು ಕುರು ಭೂಮಿಯನ್ನ. ಕೃಷ್ಣ, ಕೆಟ್ಟರೂ ಸರಿಯ ಎದೆಗೆಡದೆ ಬಿಟ್ಟು ಕೊಡೆನು ಕುರು ಭೂಮಿಯನ್ನ. ಅಟ್ಟಹಾಸದಿಂದ ಭುಜವ ತಟ್ಟಿ ಗಟ್ಟಿ ಮೆರಿವೆಯ ವೈರಿ ಕುಲವ. ಅಟ್ಟಹಾಸದಿಂದ ಭುಜವ ತಟ್ಟಿ ಗಟ್ಟಿ ಮೆರಿವೆಯ ವೈರಿ ಕುಲವ. ಕಡೆಯ ನಿರ್ಧಾರ ಬೇಡವೆ ಜಡಮತಿ ಪಾಂಡವರೊಡೆಯಲಿಗೆ. ಕಡೆಯ ನಿರ್ಧಾರ ಬೇಡವೆ ಗುರು ಬಲರಾಮನ ಬೆಂಬಲವಿರಲು ಛಲವನ್ನು ಬಿಡದೆ ನೆಲವನ್ನು ಕೊಡೆನ. ಹೌದು ಕೃಷ್ಣ, ಗುರು ಬಲರಾಮನ ಬೆಂಬಲವಿರಲು ಛಲವನ್ನು ಬಿಡದೆ ನೆಲವನ್ನು ಕೊಡೆನ. ಆಕಾಶ ಭೂಮಂಡಲದ ಹೊರ್ಗರೆದು ಬಾಯ್ ಬಿರಿಯಲೇ. ಆಕಾಶ ಭೂಮಂಡಲವೇ ಹೊರ್ಗರೆದು ಬಾಯ್ ಬಿರಿಯಲೇ. ರಾಜ್ಯವನ್ನು ಬಯಸುವವರು ಎಂದಳು ಯುದ್ಧವನ್ನು ಮಾಡಿ ಗೆದ್ದು ಪಡೆಯಲೇ. ರಾಜ್ಯವನ್ನು ಬಯಸುವವರು ಎಂದಳು ಯುದ್ಧವನ್ನು ಮಾಡಿ ಗೆದ್ದು ಪಡೆಯಲು. ಕಡೆಯ ನಿರ್ಧಾರ ಬೇಡವೆ ಜಡಮತಿ ಪಾಂಡವರು ದೇಯಲಿ. ಕಡೆಯ ನಿರ್ಧಾರ ಬೇಡವೆ. ಪಾಂಡವರಿಗೆ ತಮ್ಮ ಭಾಗವ ಕೊಡಿಸಲು ನೀ ಪಟ್ಟ ಶ್ರಮ ಸಾರ್ಥಕವಾಗದೆ. ಹೌದು ಕೃಷ್ಣ, ಪಾಂಡವರಿಗೆ ತಮ್ಮ ಭಾಗವ ಕೊಡಿಸಲು ನೀ ಪಟ್ಟ ಶ್ರಮ ಸಾರ್ಥಕವಾಗ ಬಂದ ಮಾರ್ಗವನ್ನು ಅನುಸರಿಸಿ ನಿರ್ಗಮಿಸಲು ನೀ ಸಜ್ಜಾಗಿರುವೆ. ಬಂದ ಮಾರ್ಗವನ್ನು ಅನುಸರಿಸಿ ನಿರ್ಗಮಿಸಲು ನೀ ಸಜ್ಜಾಗಿರುವೆ ಅಲ್ಲವೇ ಮಾಧವ? ಹಾಗಾದರೆ ಸಂಧಾನಕ್ಕೆಂದು ಬಂದ ಅತಿಥಿಯ ಸಭೆಯಲ್ಲಿಂದು ಸತ್ಕರಿಸಲಿರುವೆವು. ಸಂಧಾನಕ್ಕೆಂದು ಬಂದ ಅತಿಥಿಯ ಸಭೆಯಲ್ಲಿಂದು ಸತ್ಕರಿಸಲಿರುವೆವು. ಕಡೆಯ ನಿರ್ಧಾರ ಬೇಡವೆ ಜಡಮತಿ ಪಾಂಡವರು ದೇಯಲಿ. ಕಡೆಯ ನಿರ್ಧಾರ ಬೇಡವೆ, ಕಡೆಯ ನಿರ್ಧಾರ ಬೇಡವೆ. ಕೃಷ್ಣ, ಸಂಧಾನದಿಂದೆಂದು ರಾಜ್ಯ ದೊರಕುವುದು.
ಅದು ದೊರಕುವುದು ರಣಾಂಗಣದಲ್ಲಿ, ಶಸ್ತ್ರಾಸ್ತ್ರಗಳ ಹೋಲ್ಪರದಲ್ಲಿ, ರಥಿಕರ ವೀರ ಘೋಷಣೆಯಲ್ಲಿ. ಛಲ ತೊಟ್ಟು ಮಾಡುವೆನು ಯುದ್ಧ, ಕಡಾಕಡಿ ಸತ್ತರೆ ಸಾಯುಧ್ಯ, ಬದುಕಿದರೆ ಅಖಂಡ ಸಾಮ್ರಾಜ್ಯ. ಹೋಗು ಕೃಷ್ಣ ಹೋಗು, ಸಂಗ್ರಾಮಕ್ಕೆ ಸರಕಲ್ಲಗಳು ಸಿದ್ಧಪಡಿಸುವಂತೆ ಆ ಪಾಂಡವರಿಗೆ ತಿಳಿಸಿಬಿಡು. ಹೊರಡು. ಗತಿ ಬೇಡೈಸು ಯೋಧನೆ ತೋರಿ ಗಜಾತಿಗಳು, ಗತಿ ಬೇಡೈಸು ಯೋಧನೆ ತೋರಿ ಗಜಾತಿಗಳು. ಅದೇಕ್ಕಿಂತ ಮೊದಲುವೆ ಅದೇ ಮಾತ ಬಗಳುವೆ, ಅದೇಕ್ಕಿಂತ ಮೊದಲುವೆ ಅದೇ ಮಾತ ಬಗಳುವೆ. ಕುಲಹೀನ ಕುಲವ ಭರತೆಯ ದುರದಳು ನಡೆಯದೆ ಬಿಡುವೆನ, ಕುಲಹೀನ ಕುಲವ ಭರತೆಯ ದುರದಳು ಕಡಿಯದೆ ಬಿಡುವೆನ. ಗತಿ ಬೇಡೈಸು ಯೋಧನೆ ತೋರಿ ಗಜಾತಿಗಳು ಕೈಗಳು, ಕದನದೊಳು ನಿನ್ನ ಮದವನಡುಗಿತೆ, ಕದನದೊಳು ನಿನ್ನ ಮದವನಡುಗಿತೆ. ಚೆದುರರಿರೊಳ್ ಮರುಳೇ ಅಂದ ಮತಿಯತೆ ಮುಂದನರಿಯದೆ, ಅಂದ ಮತಿಯಂತೆ ಮುಂದನರಿಯದೆ. ದಂಡುಗವ ಪಡುಗೆ ಸುಯೋಧನ, ದಂಡುಗವ ಪಡುಗೆ. ಕೇತಾರು ನ ಸೈಸೆ ಈ ನಿನ್ನ ಮೋಸ, ಕೇತಾರು ನ ಸೈಸೆ ಈ ನಿನ್ನ ಮೋಸ. ಸೈರಿಸಬಲ್ಲವರ್ಯಾರೀಗ, ಸೈರಿಸಬಲ್ಲವರ್ಯಾರೋ. ಪರಮ ಪುರುಷದೆಂಬ ಬಿರುದನು ಹೊಡೆಯೋಳ್ ಹಡಗುತ್ತೆ ಕೆಡುಕನೆ. ದುರ್ಯೋಧನ, ಪರಮ ಪುರುಷದೆಂಬ ಬಿರುದನು ಹೊಡೆಯೋಳ್ ಹಡಗುತ್ತೆ ಕೆಡುಕನೆ. ಗತಿ ಬೇಡೈಸು ಯೋಧನೆ ತೋರಿ ಗಜಾತಿಯಲು ಸೈರನೆ, ಸೈರನೆ, ಸೈರನೆ. ಕೊನೆಗೂ ನನ್ನ ಮಾತನ್ನು ನಿರಾಕರಿಸಿದ ಕುರುಕುಲದ ಕಳಂಕ ಸ್ವರೂಪನೇ, ಪುರಸ್ಕರಿಸಲಾದ ಸಂದೇಶವನ್ನು ತಿರಸ್ಕರಿಸಿದ್ದು ಅನುಚಿತವೇ ಹಿರಕುಲದ ಕಳಂಕ ಸ್ವರೂಪನೇ. ದುರ್ಯೋಧನ, ಈ ನಿನ್ನ ವರ್ತನೆ ಅಕ್ಷಮ್ಯ ಅಪರಾಧ. ಅಪರಾಧಕ್ಕೆ ಶಿಕ್ಷೆ ತಾವೇ ನಿರ್ಣಯಿಸಬೇಕು. ಅದನ್ನು ಯಾರೂ ನಿರ್ಣಯಿಸಬೇಕಾಗಿಲ್ಲ. ನಾನಾಗಲೇ ನಿರ್ಣಯಿಸಿ ಸೂಕ್ತ ಸಲಹೆಯನ್ನು ನೀಡುತ್ತೇವೆ. ಯಾರಿಗೋ ಏನೆಂದೋ? ಮತ್ತಿನ್ಯಾರಿಗೆ? ಸಾರ್ವಭೌಮರಿಗೆ. ಏನೆಂದು? ಏನೆಂದು? ಅದನ್ನು ನನ್ನ ಬಾಯಿಂದ ಹೇಳುವ ಬದಲು ಸಾರ್ವಭೌಮ ನಿನ್ನನ್ನು ಉಚಿತ ರೀತಿಯಲ್ಲಿ ಬೀಳ್ಕೊಡಬೇಕೆಂಬುದೇ ನಮ್ಮ ಶಕುನಿಯ ಮಾವನವರ ಸಲಹೆ. ಓಹೋ, ಶಕುನಿಯ ಮಾವನವರ ಸಲಹೆಯಿಂದ ಮೇಲೆ ಅದ್ಭುತ ಆಕಾರವಾಗಿ ಇರಬೇಕು. ಹೌದೌದು. ಈ ನಿಮ್ಮ ಅದ್ಭುತವಾದ ರಾಯಭಾರಕ್ಕೆ ಅತ್ಯದ್ಭುತವಾದ ಸತ್ಕಾರ. ನಿಮ್ಮ ಅದ್ಭುತವಾದ ಸತ್ಕಾರವನ್ನು ನಾನು ಅದ್ಭುತ ಆಕಾರನಾಗಿ ಸ್ವೀಕರಿಸುವೆನು. ಸ್ವೀಕರಿಸು, ಸ್ವೀಕರಿಸು. ಸೋದರ ದುಶ್ಯಾಸನ, ಮಿತ್ರಾಕರಣ, ಮಾವ ಶಕುನಿ, ಅಗ್ಗದಿಂದ ಬಂಧಿಸಿರಿ ಕೃಷ್ಣನನ್ನು. ಯಾರನ್ನು ಬಂಧಿಸಿರೋ ಮಂದಮತಿಗಳಿರ? ನಿನ್ನನ್ನು, ನಿನ್ನ ಅಂಗಾಂಗಗಳನ್ನು ಬಂಧಿಸಿ ನಿನ್ನ ದುಡುಕುದಾರಕ್ಕೆ ತಕ್ಕ ಬುದ್ಧನ ಕಲಿಸುವೆವು. ಬೆಂಕಿಯಿಂದ ಬಟ್ಟೆಯನ್ನು, ಬೀಸಣೆಯಿಂದ ಗಾಳಿಯನ್ನು, ಮರಳಿನಿಂದ ಸಾಗರವನ್ನು ಬಂಧಿಸುವುದು ಸಾಧ್ಯವೇ? ನಿಮ್ಮಿಂದ ಆಗದು. ಈಗ ಬಂಧಿಸಿ. ಮಾಯೆ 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 ಮಾಯೆ